ಪ್ರೀತಿಯಿಂದನ್ನೆಲ್ಲ ಕಳ್ಕೊಂಡು ನಿಮ್ಮಿಂದ ತುಂಬಾ ದೂರ ಹೋಗ್ತಿದ್ದೇನೆ. ದಯವಿಟ್ಟು ನಿಮ್ಮಗಳನ್ನ ಕ್ಷಮಿಸ್ಬೇಡಿ. ಅಕ್ಕನ ಮದುವೆ ಮಾಡಬೇಕು ಅಂತ ನಾನು ಇಲ್ಲಿವರೆಗೂ ಬಂದೆ. ಏನೇನೋ ಆಗೋಯ್ತು. ಅಕ್ಕ ಕ್ಷಮಿಸ್ಬಿಡೆ ಅಕ್ಕ. ನನ್ಗಿನ್ನೊಬ್ಳಮ್ಮ ಆಗಿದೆ ಕಣೆ. ನನ್ನ ಜೀವನದಲ್ಲಿ ಪ್ರತಿಯೊಂದು ನಾನು ನಿನ್ ಜೊತೆ ಹಂಚ್ಕೋತಿದ್ದೆ. ಆದ್ರೆ ಈ ಗುಟ್ಟನ್ನ ನಾನು ನಿನ್ನ ಹತ್ರ ಹೇಗೆ ಹಂಚ್ಕೊಂಡ್ಲಿ? ಇಲ್ಲ ಕಣೆ ಅಕ್ಕ, ನೀನ್ ಚೆನ್ನಾಗಿರ್ಬೇಕು, ನೀನ್ ಸುಖವಾಗಿರ್ಬೇಕು, ಹೋದ್ ಮನೇಲಿ ನೀನ್ ಸಂತೋಷವಾಗಿರ್ಬೇಕು. ಅದಕ್ಕೋಸ್ಕರನೇ ನಾನು ನಿನ್ನನ್ನು ಬಿಟ್ಟು ಹೋಗ್ತಿದ್ದೀನಿ. ಕೃಷ್ಣವೇಣಿ, ಖುಷಿ, ಅನುಷ್ಕಾ, ನಿಮ್ಮನ್ನ ನಾನು ಯಾವತ್ತೂ ಮರೆಯಲ್ಲ. ಧ್ರುವ, ನನ್ನ ಜೀವನದಲ್ಲಿ ಬರೀ ಕಷ್ಟಗಳೇ ತುಂಬಿತ್ತು. ಆಗ ಬೆಳಕ ಕಾಣಿಸ್ಕೊಂಡು ನೀನು ಯಾಕೋ ನನ್ನ ಜೀವನದಲ್ಲಿ ಬಂದೆ. ನಾನು ನಿನ್ನ ಒಪ್ಕೊಂಡಾಗಿಂದ ನಿನಗೆ ಬರೀ ಕಷ್ಟನೇ ಕೊಟ್ಟಿದ್ದೇನೆ. ಇಲ್ಲ ಧ್ರುವ, ನೀವು ಜೀವನದಲ್ಲಿ ತುಂಬಾ ಚೆನ್ನಾಗಿರ್ಬೇಕು. ಒಬ್ಬರಿಗೆ ಒಳ್ಳೇದು ಬಯಸೋ ನೀವು ಜೀವನದಲ್ಲಿ ಯಾವುದೇ ಕಷ್ಟನೂ ಇಲ್ಲದೆ, ನೋವು ಇಲ್ಲದೆ, ಹೆಂಡತಿ ಮಕ್ಕಳ ಜೊತೆ ಸುಖವಾಗಿ ಸಂಸಾರ ಮಾಡಬೇಕು. ಅಮ್ಮ ದೀಪ ಅವ್ರ ಜೊತೆ, ನಿಮ್ ಜೊತೆ ನಾನಿರ್ಬೇಕು ಅಂತ ತುಂಬಾ ಆಸೆ ಪಟ್ಟಿದ್ದೆ. ಆದ್ರೆ ನೀವಿನ್ನೊಂದು ಮದುವೆ ಆಗಿ ನೀವು ಚೆನ್ನಾಗಿರ್ಬೇಕು, ನಿಮ್ ಕುಟುಂಬ ಚೆನ್ನಾಗಿರ್ಬೇಕು. ಒಬ್ಬ ಸ್ನೇಹಿತನಿಗಿಂತ ಹೆಚ್ಚಾಗಿ ನನ್ನ ಜೊತೆ ನಿಂತಿದ್ರಿ. ನಾನು ಇಲ್ಲಿವರೆಗೂ ಏನಾದ್ರೂ ಪಡ್ಕೊಂಡಿದ್ದೀನಿ ಅಂದ್ರೆ ಅದು ನಿಮ್ಮನ್ನೇ. ನೀವು ಕಾರಣ ಕೇಳ್ಬಿಡಿ, ನಾನು ಕಾರಣ ಹೇಳಕ್ಕಾಗಲ್ಲ. ನನ್ನನ್ನ ನೆನೆಸ್ಕೊಂಡು ಕೊರಗಬೇಡಿ, ಬೇಜಾರು ಮಾಡ್ಕೋಬೇಡಿ. ನನಗೆ ಗೊತ್ತು ನೀವು ನನ್ನ ತುಂಬಾ ಹಚ್ಕೊಂಡಿದ್ದೀರಾ. ನನ್ನ ಬಿಟ್ಟೋಗೋದಕ್ಕೆ ಕಷ್ಟ ಆಗುತ್ತೆ ಅಂತ. ಇನ್ಯಾವತ್ತೂ ನಾನು ನಿಮಗೆ ಸಿಗಲ್ಲ, ನಾನು ನಿಮ್ಗೆ ಯಾರಿಗೂ ಸಿಗಲ್ಲ. ದೂರ ನಿಮ್ಮೆಲ್ಲರಿಂದ ದೂರ ಹೋಗ್ತಿದ್ದೀನಿ. ನಾನೇನಾದ್ರೂ ತಪ್ಪು ಮಾಡಿದ್ರೆ ದಯವಿಟ್ಟು
ಎಲ್ರೂ ನನ್ನ ಕ್ಷಮಿಸ್ತೀರಾ ಅಂತ ಭಾವಿಸ್ತಾ ಇಂತಿ ನಿಮ್ಮ ಪ್ರೀತಿಯ ಮೈಲಾರಕೋಟೆ ಮೈನಾ ದೂರ ದೂರ ಹೋಗ್ತಿದ್ದೀನಿ.